ತಪ್ಪಿ ಏನೋ ಈ ಗಾಡಿ ಇದ್ದಿದ್ರೆ ಯಾವ NS ಯಾವ ಪಲ್ಸರ್ ಯಾವ ಬುಲೆಟ್ ಇದ್ರ ಮುಂದೆ ಅಲ್ಲ. ಇವಾಗ ಮೈಕ್ ಹಾಕೊಂಡಿಲ್ವಾ? ಮೈಕ್ ಹಾಕೊಂಡಿಲ್ಲ, ಇಲ್ಲ ಇಲ್ಲ ಇತ್ತಲ್ಲ. ಹಲೋ ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತೇನಪ್ಪ ವಿಶೇಷತೆ ಅಂದರೆ ಇವತ್ತೊಂದು ಬೈಕ್ ಬಗ್ಗೆ ರಿವ್ಯೂ ಮಾಡೋಣ ಅಂತ ಬಂದೀನಿ. ರಿವ್ಯೂ ಒಂದು ಮಾಡಲ್ಲ, ಅವನು ನಮ್ಮ ಮಚ್ಚ ಸುನಿಲ್ ಅಂತ, ಅವ್ರ ಫ್ರೆಂಡು ಏನೋ ನಿಖಿಲ್ ಅವ್ರದ್ದು ಗಾಡಿ ಇದು. ಈ ಗಾಡಿ ಗೊತ್ತಾಗ್ಬಿಟ್ಟಿರುತ್ತೆ ಆ್ಯಕ್ಚುಲಿ. ನೋಡಿ RX 135 5 ಸ್ಪೀಡ್ ಗಾಡಿ ಇದು. ಏನು ಸ್ಟಾಕ್ ಇದೆಯೋ ಅದೇ ಮೇಂಟೈನ್ ಮಾಡಿದ್ದಾರೆ. ಸ್ಟಾಕ್ ಏನಿದೆಯೋ ಅದೇ, ಏನು ಔಟ್ ಆಫ್ ಮಾರ್ಕೆಟ್ ಏನೂ ಆಗ್ತಿಲ್ಲ ಗಾಡಿಗೆ. ಆ್ಯಕ್ಚುಲಿ ಮಿರರ್ ಇದ್ರೇ ಸಖತ್ತು ಗುರು ಗಾಡಿಗೆ. ಈ ಗಾಡಿಗೆ ಸಖತ್ತಾಗೈತೆ ಸೌಂಡ್ ಎಲ್ಲ, ಲುಕ್ ವೈಸ್ ಮಸ್ತ್ ಐತೆ ಮಾತ್ರ. ಈಗ ಬನ್ನಿ, ಇದ್ರ ಬಗ್ಗೆ ನನಗೆ ಹೇಳೋಕ್ಕೇನು ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ಓಡಿಸಿ ಅಂದರೆ ಓಡಿಸ್ತೀನಿ ಚೆನ್ನಾಗಿ. ಅದು ಹೆಲ್ಮೆಟ್ ಬೇರೆ ತಂದಿಲ್ಲ ನಾನು, ಇನ್ನೊಂದು ಹೆಲ್ಮೆಟು. ಸೊ ಇದು ಈ ಹೆಲ್ಮೆಟ್ಗೆ ನಾನು ಮೌಂಟ್ ಮಾಡಿಲ್ಲ, ಆ ಹೆಲ್ಮೆಟ್ ಮರ್ತ್ಬಿಟ್ಟೆ. ಎಕ್ಸಾಕ್ಟ್ ಸೌಂಡ್ ಕೇಳಿಸ್ಕೊಳ್ಳಿ. ಗಾಡಿ ಮಾತ್ರ ಸರಿಯಾಗಿ ಸೈಕಾಗೈತೆ. ವೀಲಿಂಗ್ ನೋಡಿದ್ರಲ್ಲ, ಅದಕ್ಕೆ RX ಅಂದರೆ ಎಲ್ಲರಿಗೂ ಇಷ್ಟ ಆಗೋದು. ಸೊ ಈ ಗಾಡಿ ಬಂದು 2000 ನಾನು ಹುಟ್ಟಿದ್ದು ಒಂದು 3 ವರ್ಷಕ್ಕೆ ತೊಗೊಂಡಿರೋದು. ಇವ್ರು ಬೆಂಗಳೂರಿಂದ ಏನೋ ಪರ್ಚೇಸ್ ಮಾಡಿರೋದು ಗಾಡಿ ಇದು. ಗಾಡಿ ತೊಗೊಂಡು ರೆಡಿ ಮಾಡಿಸ್ಕೊಂಡಿದ್ದಾರೆ ನೀಟಾಗಿ. ಸಖತ್ತಾಗೈತೆ ಗುರು, ಹೊಸ ಗಾಡಿ ಥರ ಐತೆ ಗಾಡಿ. ಓಡ್ಸೋಕ್ಕೆ ಫೀಲ್ ಇಲ್ಲ. ಫಸ್ಟ್ ಟೈಮ್ ಗುರು ಓಡಿಸ್ತಾ ಇರೋದು ಈ ಗಾಡಿನ ಲೈಫಲ್ಲೇ. ಫಸ್ಟ್ ಟೈಮು ಕೇಳಿತಾ ಇದೆ ಅಷ್ಟೇ, ಇದೇ ಫಸ್ಟ್ ಟೈಮ್ ಗಾಡಿ ಓಡಿಸ್ತಾ ಇರೋದು ಕೂಡ. ವೀಲಿಂಗ್ ನೋಡಿದ್ರಲ್ಲ, ಅದಕ್ಕೆ RX ಅಂದರೆ ಎಲ್ಲರಿಗೂ ಇಷ್ಟ ಆಗೋದು. ಸೊ ಈ ಗಾಡಿ ಬಂದು 2000 ನಾನು ಹುಟ್ಟಿದ್ದು ಒಂದು 3 ವರ್ಷಕ್ಕೆ ತೊಗೊಂಡಿರೋದು. ಇವ್ರು ಬೆಂಗಳೂರಿಂದ ಏನೋ ಪರ್ಚೇಸ್ ಮಾಡಿರೋದು ಗಾಡಿ ಇದು. ಗಾಡಿ ತೊಗೊಂಡು ರೆಡಿ ಮಾಡಿಸ್ಕೊಂಡಿದ್ದಾರೆ ನೀಟಾಗಿ. ಸಖತ್ತಾಗೈತೆ ಗುರು, ಹೊಸ ಗಾಡಿ ಥರ ಐತೆ ಗಾಡಿ. ಓಡ್ಸೋಕ್ಕೆ ಫೀಲ್ ಇಲ್ಲ. ಫಸ್ಟ್ ಟೈಮ್ ಗುರು ಓಡಿಸ್ತಾ ಇರೋದು ಈ ಗಾಡಿನ ಲೈಫಲ್ಲೇ. ಫಸ್ಟ್ ಟೈಮು ಕೇಳಿತಾ ಇದೆ ಅಷ್ಟೇ, ಇದೇ ಫಸ್ಟ್ ಟೈಮ್ ಗಾಡಿ ಓಡಿಸ್ತಾ ಇರೋದು ಕೂಡ. ಎಲ್ಲಪ್ಪ ಇರೋದು ಅಂದರೆ ತುಮಕೂರಲ್ಲಿ. ರೆಕಾರ್ಡ್ ಆಗ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಗುರು. ಸಖತ್ತಾಗೈತೆ ಗುರು ಗಾಡಿ ಮಾತ್ರ, ಸೀರಿಯಸ್ಸು. ಹೊಸ ಗಾಡಿ ಥರ ಐತೆ ಫುಲ್ಲು. ಆರಾಮ್ ಕೇಳಿ, ಆಗಿನ ಆರನೇ ಇದು ನೋಡಿ. ಬಂದ ಮೇನ್ ರೋಡ್ಗೆ ಇವಾಗ. ಐತೆ ಗುರು. ಪವರ್ ಮಾತ್ರ
ಹಾಕೊಂಡಿಲ್ವಾ? ಮೈಕ್ ಹಾಕೊಂಡಿಲ್ಲ, ಇಲ್ಲ ಇಲ್ಲ ಅಂತಲ್ಲ. ಯಾವಾಗ ಇಲ್ಲ ಗೊತ್ತಿಲ್ಲ ಕಣಲ್ಲ. ನೋಡು ಇದರಲ್ಲಿ ಮೈಕ್ ಯಾವಾಗ ಇಲ್ಲ ಗೊತ್ತಿಲ್ಲ ಕಣಲ್ಲ. ನೋಡು ಇದರಲ್ಲಿ ಮೈಕ್ ತಪ್ಪಿ ಏನೋ ಈ ಗಾಡಿ ಇದ್ದಿದ್ರೆ ಯಾವ NS ಯಾವ ಪಲ್ಸರ್ ಯಾವ ಬುಲೆಟ್ ಇದ್ರ ಮುಂದೆ ಅಲ್ಲ. ಇವಾಗ ಆಡ್ತೈತಣ್ಣ, ಇವಾಗ ಮಾರ್ಕೆಟಿಗೆ ಬಂದ್ರೆ ಈಗಲೂ ಕಮ್ಮಿ ಐತೆ, ಬಟ್ ಆ ಪವರ್ ಕೊಡಕ್ಕಲ್ಲ. ಬ್ಯಾನ್ ಮಾಡಿ ಸ್ಪೀಡ್ ಸಿಕ್ಕಾಬಿಟ್ಟೆ ಇರೋದ್ರಿಂದ ಸುಮ್ಮನೆ ಹೊರಟೋದೈತ್ ಕಣ. ಮುಟ್ಟೋದ್ರೆ ಹಂಗೆ ಹೇಳೋದು. ಈಗಲೂ ಎಷ್ಟು ಜನ ರೆಡಿ ಮಾಡ್ಸಾರಪ್ಪ. ರೆಡಿ ಮಾಡ್ಸಿಲ್ವಾ ಗಾಡಿ? 30 ಇಂಜಿನ್ ಒಂದು 20,000 ರೂಪಾಯಿ ಕೊಂಡ್ಕೊಂಡ್ರೆ ಅದು ರೆಡಿ ಮಾಡ್ಸಕ್ಕೆ ಬೇಕು 1 ಲಕ್ಷ. ಈಗಿನ ಲೆಕ್ಕಾಚಾರ ಲಕ್ಷ ಮೇಲಾಗೈತೆ ಗಾಡಿ. ಈ ಎಲ್ಲ ಪ್ರತಿಯೊಂದು ಚೇಂಜ್ ಮಾಡ್ಬೇಕು, ಪ್ರತಿಯೊಂದು ತರಿಸ್ಬೇಕು, ಎಲ್ಲ ಐಟಮ್ ಕಾಸ್ಟ್ಲಿ. ಹೊಸ ಗಾಡಿ ತಗೊಬೋದು, ರೆಡಿ ಮಾಡ್ಸಕ್ಕಾಗಲ್ಲ. ರೆಡಿ ಮಾಡ್ಸಕ್ಕಾಗಲ್ಲ. ಇದನ್ನ ಅದಂಪ ಹಂಗೆ ಇದೆ ನಮ್ಮ ಗಾಡಿ ಮಾತ್ರ. ಎಲ್ಲ ಪಾರ್ಟ್ಸ್ ಬೇರೆ ಬೇರೆ ಹಾಕ್ಬೇಕು ಅಂದ್ರೆ ಕಷ್ಟ. ಕ್ರೇಜ್ ಅಣ್ಣ, ಇವತ್ತು ಹಂಗೆ ಐತಣ್ಣ. ಯಾವ ಗಾಡಿ ಬರ್ಲಿ RX ಮಾತ್ರ ಐತೆ. ಮೇನು ಮೇಂಟೈನ್ ಮಾಡೋದೇ ಇರೋದು. ಇನ್ನು ಎಲ್ಲೂ ಕಮ್ಮಿ ಆಗಿಲ್ಲ ಗುರು. ಎಲ್ಲೋದ್ರೂ ಮಾತಾಡ್ತಾರೆ. ಗಾಡಿ ತಗೋಣ ದೊಡ್ಡದಲ್ಲ, ತಗೊಂಡು ಅದು ಈಗ ರೆಡಿ ಮಾಡ್ಸೋಕೆ ಅಂಕಲ್ ಹೇಳಿದ್ರಲ್ಲ ನೀವು ನೋಡಿದಾಗೆ. ಈ ಗಾಡಿ ಬೇಕಂದರೆ ತಗೊಂಬೋದು, ತಗೊಂಡು ನೀಟಾಗಿ ರೆಡಿ ಮಾಡಿಸೋದು ಇದೆಯಲ್ಲ. ನಾನು ಗಾಡಿ ಓಡಿಸಿರೋ RX-ಅಲ್ಲಿ ಇದೇ ಸಖತ್ತಾಗಿರೋ RX. ಅಂದರೆ ಸುಮ್ಮನೆ ಮುಟ್ಟಿದ್ರೆ ಆಡ್ತಾಯಿದ್ ಗುರು. ಸಕ್ಕತ್ತಾಗೈತೆ. ಸ್ಟಾಕ್ ಅಂದರೆ ಸ್ಟಾಕು ಏನಿಲ್ಲ. ಈಗೆಲ್ಲ ಗಾಡಿ ತಗೊಳೋದು ದೊಡ್ಡದಲ್ಲ, ಮೇಂಟೈನ್ ಮಾಡೋದಿರೋದು. ಒಂದೊಂದು ಗಾಡಿ ನಾನು ಓಡಿಸಿರ್ತಾನೆ ಫಸ್ಟ್ ಟೈಮ್ ಇದು. ಆ ಥರ ಗಾಡಿ ಓಡಿಸಿದ್ರೆ RX ಬೇಡ ಅನ್ನಿಸ್ತೈತೆ ನಿಜವಾಗ್ಲೂ. ತುಳಿದ್ರೂ ಸ್ಟಾರ್ಟ್ ಆಗಲ್ಲ ಗುರು ಗಾಡಿಗಳು. ಸರಿಯಾಗೈತೆ ಗಾಡಿ ಇದು ಮಾತ್ರ, ಸಕ್ಕತ್ತಾಗೈತೆ. ಎಲ್ಲ ಹೋಲ್ಸೋಕ್ಕಾಗಲ್ಲ ಆ್ಯಕ್ಚುಲಿ. ಇರೋ ಬೈಕ್ಗಳಲ್ಲಿ ಸೂಪರ್ ಬೈಕ್ ಬಿಟ್ಟು ಯಾವ ಬೈಕಿಗೂ ಈ ಗಾಡಿ ಕಮ್ಮಿ ಇಲ್ಲ ಅಂತ ಯಾರು ಬೇಕಾದರೂ ಹೇಳ್ತಾರೆ ಆ್ಯಕ್ಚುಲಿ. ಸೌಂಡೇ ಇಷ್ಟ. ಏನು ಸೌಂಡ್ ಐತೆ. ಬೈಕ್ ತಗೊಂಡಾಗ ಸೈಲೆನ್ಸರ್ ಹತ್ರ ಇಕ್ತೀನಿ ಈಗ. ಮಚ್ಚ ಹೊಡಿಯ ಸೈಲೆನ್ಸ್. ಗೊತ್ತಾದರೆ ನೀವು ಈ ಗಾಡೀಲಿ ಸಖತ್ ಮಜಾ. ಬ್ರೇಕಲ್ಲೆಲ್ಲ ಕಂಟ್ರೋಲ್ ಮಾಡ್ತೀನಿ ಅಂದರೆ ಆಗೋದೇ ಇಲ್ಲ. ಗೇರಲ್ಲೇ ಕಂಟ್ರೋಲ್ ಮಾಡ್ಬೇಕು ಎಲ್ಲ ಗಾಡಿಗೂ ಕೂಡ. ಇದು ತುಂಬ ಕಂಟ್ರೋಲ್ ಮಾಡ್ಬೇಕು ಗೇರಲ್ಲಿ ಈ ಗಾಡಿನ. ಯಾಕೆ ಹುಡುಗರು ಈ ಥರ ಹುಚ್ಚರಾಗ್ತಾರೆ ಅಂದರೆ ಗಾಡಿಗೆ. ಸೊ ಇವಾಗ ಗೊತ್ತಾಯಿತು ಏನು ಕೇಳಿ. ಏಯ್ ಇವನು ಬರೀ ಎತ್ಕಿ ತಾಕ್ಬಿಟ್ಟೆ ಕಣೋ ಹಂಗೆ. ಸೊ ಈಗ ಮುಗೀತು. ನಮ್ಮ ನಿಖಿಲ್ ಅವ್ರಿಗೆ ಒಂದು ದೊಡ್ಡ ಟ್ಯಾಂಕ್ಸ್ ಹೇಳಬೇಕು. ಗಾಡಿ RX ಯಾರು ಮಡಿಕೊಂಡಿರೋರು ಕೊಡಲ್ಲ ಗುರು ಆಲ್ಮೋಸ್ಟು. ಸೊ ಬೆಳಗ್ಗೆ ಫೋನ್ ಮಾಡಿ ಕೇಳಿದ್ಕೆ ಓಕೆ ಅಂತ ಹೇಳು. ಗುರು ನಮ್ಮ ಸುನೀಲ್ ಅವ್ರು RX ಸಿಕ್ಕಿರೋ ಜೋಶಲ್ಲಿ ಅವರು ನೆಲ ನೋಡ್ತಾ ಇಲ್ಲ, ಸೌಂಡ್ ಕೇಳಿಸ್ಕೊಂಡು ಚಚ್ತವ್ರು ಹಾಕಿ. ಸೊ ಒಂದು ಸ್ವಲ್ಪ ರೇಸ್ ಮಾಡಿ. ನಿಂದೇ ಗಾಡಿ ನಂದೇನಲ್ಲ. ಯಾವತ್ತು ಅನ್ಕೊಂಡಿಲ್ಲ ಅವನಿಗೆ ಬೇಕಾರೆ ಅವನದೇ ಗಾಡಿ, ನನಗೆ ಬೇಕಾರೆ ನಂದೇ ಗಾಡಿ. ಸೊ ನೀವೀಗ ಏನು ನೋಡ್ತಾ ಇದ್ದೀರಾ ಇವ್ರದೇ ಗಾಡಿ. ಇವ್ರ ಹೆಸರು ನಿಖಿಲ್ ಅಂತ. ಹಾಯ್, ಥ್ಯಾಂಕ್ಸ್ ಬ್ರೋ. ಇವ್ರದೇ ಗಾಡಿ ಏನಿದೆಯಲ್ಲ ಫುಲ್ ಸ್ಟಾಕೆ. ಇವ್ರ ಗಾಡಿ ತಗೊಂಡಿರೋದು 60,000ಕ್ಕೆ. ಇದಕ್ಕೆ ಖರ್ಚು ಮಾಡಿರೋದು ಹತ್ತತ್ರ ಒಂದು 70 ಆಗೈತೆ. ಸೊ ಏನಿದೆಯಲ್ಲ ಫುಲ್ ಸ್ಟಾಕೆ ಇದು.
ಬ್ರೋ ಯೂಟ್ಯೂಬ್ ಇದೆ, ಸಬ್ಸ್ಕ್ರೈಬ್ ಮಾಡ್ಬಿಡು ನಂದು. ಒಂದು ಸತಿ ಸ್ಟಾರ್ಟ್ ಮಾಡಿ ರೇಸ್ ಮಾಡು ಬ್ರೋ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ನೋಡಿ, ನಮ್ದು ಇಲ್ಲಿ ನಿಂತಿದೆ. ನನ್ನ ಬೈಕ್ ಹೆಸರು ಓರಿ ಅಂತ.